नमस्कार वीक्षकरे वीडियोदल्ली ना निमगे मेडिकल डेंटल मत्ते मेले आयुष संबंधपट्ट हागे फी स्ट्रक्चर एनिरुत्ते अन्नो माहिति ना निमगे वीडियोदल्ली हेळलु होग्ता इद्देने। सो मुंदोक्कित मुंचे इदुवरेगू नीवु नम्म चानेल्गे सब्स्क्राइब माडिदिल्ल अंतंद्रे निमगे केसीटी आगलि नीट आगलि मत्ते एजुकेशन रिलेटेड अपडेट्स निमगे बेकागितप्प अंद्रे नम्म चानेल्गे सब्स्क्राइब माडि हागू बेल बटन अन्नु प्रेस माडि मुंदे अपलोड माडुवंत वीडियोगळ नोटिफिकेशन गागि नीवु नम्म इंस्टाग्राम नल्लू सह फॉलो माडबहुदु। अदर ऐडि ना निमगे इल्ली तोरिस्ता इद्देने। सो मोदलनेदु नोडोण ಇಲ್ಲಿ ನಾನು ಏನೆಲ್ಲ ಹೇಳ್ತಾ ಇದ್ದೇನೆ ಫೀ ಸ್ಟ್ರಕ್ಚರ್ ಆಲ್ಮೋಸ್ಟ್ ಸೇಮ್ ಫೀ ಸ್ಟ್ರಕ್ಚರ್ ಈ ಸಲ ಇರುತ್ತೆ ಬಿಕಾಸ್ ಆಫ್ ಲಾಕ್ ಡೌನ್ ಅಲ್ಲಿ ಯಾವುದೇ ರೀತಿ ಇನ್ಕ್ರಿಮೆಂಟ್ ಆಗುವಂತ ಚಾನ್ಸಸ್ ಇಲ್ಲ ಫೀನಲ್ಲಿ ಓಕೆ ಆದರೂ ಸಹ ಬಹಳ ಕಡಿಮೆ ಆಗ್ಬೋದು ಅನ್ಕೋತಾ ಇದ್ದೀನಿ ಬಹಳ ಕಡಿಮೆ ಪರ್ಸೆಂಟೇಜ್ ಆಗ್ಬೋದು ಬಟ್ ನಾನು ಹೇಳುವಂಥ ಫೀ ಸ್ಟ್ರಕ್ಚರ್ನಲ್ಲಿಗಿಂತ ಸ್ವಲ್ಪ ಹೆಚ್ಚಿಗೆ ಇನ್ಕ್ರೀಸ್ ಆಗುವಂಥ ಪ್ರೊಬಾಬಿಲಿಟಿ ಏನಿದೆ ಬಹಳಷ್ಟು ಕಡಿಮೆ ಇದೆ ಡ್ಯೂ ಟು ಲಾಕ್ ಡೌನ್ ಓಕೆ। ಸೊ ಈಗ ಮೊದಲನೇದು ನಾವು ಸೀಟ್ ಬಗ್ಗೆ ನಾನು ನಿಮಗೆ ಡಿಸ್ಕಷನ್ ಮಾಡ್ತೇನೆ ನೋಡಿ ವಿದ್ಯಾರ್ಥಿಗಳೇ ಇಲ್ಲಿ ಮೂರು ಕ್ಯಾಟಗರಿ ಕಾಲೇಜ್ ಸಿಗುತ್ತದೆ ನಿಮಗೆ ಒಂದು ನಿಮಗೆ ಗೌರ್ಮೆಂಟ್ ಕಾಲೇಜ್ ಆಗಿರ್ಬೋದು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗಿರ್ಬೋದು ಅಥವಾ ಎಡೆಡ್ ಕಾಲೇಜ್ ಆಗಿರ್ಬೋದು ಮತ್ತು ಮೂರನೇದು ಪ್ರೈವೇಟ್ ಕಾಲೇಜಸ್ ಆಗಿರ್ಬೋದು ಇಲ್ಲಿ ಮೂರರಲ್ಲಿಯೂ ಸಹ ಫೀ ಬೇರೆ ಬೇರೆಯೇ ಇರುತ್ತೆ ನೋಡಿ ಮೊದಲು ನಾವು ಈಗೇನು ಡಿಸ್ಕಷನ್ ಮಾಡೋಣ ಅಂದರೆ ಮೆಡಿಕಲ್ ಬಗ್ಗೆ ಮಾಡೋಣ ಎಮ್ ಬಿ ಬಿ ಎಸ್ ಬಗ್ಗೆ ಓಕೆ ಎಮ್ ಬಿ ಬಿ ಎಸ್ನಲ್ಲಿ ಇದು ಫಸ್ಟ್ ಸರ್ಕಾರಿ ಆಗಲಿ ಎಡೆಡ್ ಆಗಲಿ ಎರಡಕ್ಕೂ ಫೀ ಸೇಮ್ ಇರುತ್ತೆ ಎಮ್ ಬಿ ಬಿ ಎಸ್ನಲ್ಲಿ ಓಕೆ ಸೊ ಲಾಸ್ಟ್ ಇಯರ್ ಅನಲೈಸ್ ನಾನು ಮಾಡಿ ಹೇಳ್ತಾ ಇದ್ದೇನೆ। ಸೊ ಮೊದಲನೇ ನೋಡೋಣ ಎಮ್ ಬಿ ಬಿ ಎಸ್ನಲ್ಲಿ ಗೌರ್ಮೆಂಟ್ ಕಾಲೇಜ್ ಆಗಲಿ ಅಥವಾ ಎಯ್ಡೆಡ್ ಕಾಲೇಜ್ನಲ್ಲಿ ಫೀ ಸ್ಟ್ರಕ್ಚರ್ ಏನಿತ್ತು ಅಂತ ಹೇಳಿ। ಸೊ ಗೌರ್ಮೆಂಟ್ ಕಾಲೇಜಲ್ಲಿ ನಿಮಗೆ ಎಮ್ ಬಿ ಬಿ ಎಸ್ ಸೀಟ್ ಸಿಕ್ಕರೆ ನಿಮಗೆ ಫೀ ಅಲ್ಲಿ ಎಷ್ಟು ಆಗಿತ್ತಪ್ಪ ಅಂತಂದರೆ 59,850 ರೂಪಾಯಿ ಲಾಸ್ಟ್ ಇಯರ್ ಇತ್ತು। ಸೊ ಈ ವರ್ಷನೂ ಆಲ್ಮೋಸ್ಟ್ ಸೇಮ್ ಆಗುವಂಥ ಚಾನ್ಸ್ ಇದೆ ಅಂದರೆ ರಫ್ ಆಗಿ ಹೇಳ್ತಾ ಇದ್ದೀನಿ। ಸೊ ಲಾಸ್ಟ್ ಇಯರ್ ಏನಿತ್ತು ಹೇಳ್ತಾ ಇದ್ದೀನಿ ಸ್ವಲ್ಪ ಇನ್ಕ್ರಿಮೆಂಟ್ ಆದರೂ ಆಗ್ಬೋದು ಅಥವಾ ಆಗದೇ ಇರ್ಬೋದು ಓಕೆ ಒಂದು ರಫ್ ಆಗಿ ಇದನ್ನು ಇಷ್ಟು ಇದೆ ಅಂತ ಅಂದ್ಕೊಳ್ಳಿ 59,850 ರೂಪಾಯಿ ಗೌರ್ಮೆಂಟ್ ಕಾಲೇಜಲ್ಲಿ ನಿಮಗೆ ಎಮ್ ಬಿ ಬಿ ಎಸ್ ಸೀಟ್ ಸಿಕ್ಕರೆ ಪರ್ ಇಯರ್ ಇಷ್ಟು ನಿಮಗೆ ಫೀಸ್ ಇರುತ್ತೆ। ಸೊ ಅದೇ ರೀತಿ ಗೌರ್ಮೆಂಟ್ ಆಗಲಿ ಮತ್ತು ಏಡೆಡ್ ಕಾಲೇಜ್ ಬಗ್ಗೆ ಮಾತಾಡ್ತೇನೆ। ಅದೇ ರೀತಿ ನಿಮಗೊಂದು ವೇಳೆ ಪ್ರೈವೇಟ್ ಕಾಲೇಜ್ನಲ್ಲಿ ಎರಡು ಥರದ ಸೀಟ್ ಸಿಗುತ್ತೆ ಪ್ರೈವೇಟ್ ಕಾಲೇಜಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ ಸ್ವಲ್ಪ ಸೀಟ್ಗಳನ್ನು ಗೌರ್ಮೆಂಟ್ ಸೀಟ್ ಅಂತ ಕರೀತಾರೆ ಇನ್ನೂ ಸ್ವಲ್ಪ ಪರ್ಸೆಂಟೇಜ್ ಸೀಟ್ನ ಅಲ್ಲಿ ನಿಮಗೆ ಪ್ರೈವೇಟ್ ಕೋಟಾ ಅಂತ ಕರೀತಾರೆ। ನಿಮಗೆ ಪ್ರೈವೇಟ್ ಕಾಲೇಜಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ಕರೆ ಎಮ್ ಬಿ ಬಿ ಎಸ್ ಸಿಕ್ಕರೆ ಅಲ್ಲಿ ಫೀಸ್ ಎಷ್ಟಿದೆಯಪ್ಪ ಅಂದರೆ 124,403 ರೂಪಾಯಿ ಫೀಸ್ ಅಲ್ಲಿದೆ ಓಕೆ। ನಿಮಗೆ ಪ್ರೈವೇಟ್ ಕಾಲೇಜಲ್ಲಿ ಗೌರ್ಮೆಂಟ್ ಸೀಟ್ ಸಿಕ್ಕರೆ ಒಂದು ವೇಳೆ ಪ್ರೈವೇಟ್ ಕಾಲೇಜಲ್ಲಿ ಪ್ರೈವೇಟ್ ಕೋಟದಡಿಯಲ್ಲಿ ನಿಮಗೆ ಎಮ್ ಬಿ ಬಿ ಎಸ್ ನಿಮಗೆ ಸಿಕ್ಕರೆ ಅಲ್ಲಿ ಫೀಸ್ ಎಷ್ಟಿರುತ್ತೆ ಅಂದರೆ 798,015 ರೂಪಾಯಿ ಇರುತ್ತೆ ಓಕೆ। ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ ನಿಮಗೆ ಪ್ರೈವೇಟ್ ಕಾಲೇಜಲ್ಲಿ ಗೌರ್ಮೆಂಟ್ ಅದು ಪ್ರೈವೇಟ್ ಕಾಲೇಜಲ್ಲಿ ಪ್ರೈವೇಟ್ ಕೋಟದಲ್ಲಿ ಸಿಕ್ಕರೆ 798,015 ರೂಪಾಯಿ ಫೀಸ್ ಇದೆ। ಮತ್ತು ಇಡೀ ಇಂಡಿಯಾದಲ್ಲಿ ನೀವು ಕಂಪೇರ್ ಮಾಡಿದ್ರೆ ಎಮ್ ಬಿ ಬಿ ಎಸ್ ಫೀಸ್ ಪ್ರೈವೇಟ್ ಕೋಟದಲ್ಲಿ ಇಡೀ ಇಂಡಿಯಾನಲ್ಲಿ ನೀವು ಕಂಪೇರ್ ಮಾಡಿದ್ರೆ ಕರ್ನಾಟಕದಲ್ಲಿ ಮಾತ್ರ ಎಷ್ಟು ಕಡಿಮೆ ಇರುತ್ತೆ। ಹಾಗಾಗಿ ಆಲ್ ಇಂಡಿಯಾ ಕೋಟಾ ನಡೆಸುವಂತಂದರೆ ಎಮ್ ಸಿ ಸಿ ನಡೆಸ್ತಿರುತ್ತೆ ಅಲ್ಲಿ ಎಲ್ಲ ರಾಜ್ಯದವರು ಮ್ಯಾಕ್ಸಿಮಮ್ ಆಗಿ ಪ್ರಯೋರಿಟಿನ ಕೊಡೋದೇ ನಮ್ಮ ಕರ್ನಾಟಕಕ್ಕೆ ಕರ್ನಾಟಕದಲ್ಲಿರುವಂಥ ಕಾಲೇಜಿಗೆ ಭಾಳಷ್ಟು ಪ್ರಯೋರಿಟಿ ಕೊಡ್ತಾರೆ ಯಾಕಂದರೆ ಕಡಿಮೆ ಫೀಸ್ ಇರುತ್ತೆ ನಮ್ಮ ಹತ್ರ ಓಕೆ। ಇದು ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ ಎಮ್ ಬಿ ಬಿ ಎಸ್ ಬಗ್ಗೆ ಫೀ ಸ್ಟ್ರಕ್ಚರ್ ಬಗ್ಗೆ। ಸೊ ಮ್ಯಾಕ್ಸಿಮಮ್ ನಿಮಗೆ ಗೌರ್ಮೆಂಟ್ ಕಾಲೇಜಲ್ಲಿ ಗೌರ್ಮೆಂಟ್ ಸೀಟ್ ತೆಗೆದುಕೊಳ್ಳೋಕ್ಕೆ ಪ್ರಯತ್ನ ಮಾಡಿ ಅಥವಾ ಪ್ರೈವೇಟ್ ಕಾಲೇಜಲ್ಲಿ ಅಟ್ಲೀಸ್ಟ್ ಅಲ್ಲಿಯಾದರೂ ಗೌರ್ಮೆಂಟ್ ಕಾಲೇಜ್ ತೆಗೆದುಕೊಂಡ್ರೆ ನಿಮಗೆ ಭಾಳಷ್ಟು ಬೆನಿಫಿಟ್ ಆಗುತ್ತೆ। ಮತ್ತು ಗೌರ್ಮೆಂಟ್ ಪ್ರೈವೇಟ್ ಕಾಲೇಜಲ್ಲಿ ನೀವು ಪ್ರೈವೇಟ್ ಕೋಟದಡಿಯಲ್ಲಿ ಅಂದರೆ 7-8 ಲಕ್ಷ ರೂಪಾಯಿ ಮೇಲೆ ಪೇಮೆಂಟ್ ಮಾಡಬೇಕಾಗುತ್ತೆ ಓಕೆ। ಅದಕ್ಕಾಗಿ ನೀಟ್ನಲ್ಲಿ ಚೆನ್ನಾಗಿ ಸ್ಕೋರ್ ಮಾಡಿದ್ರೆ ಭಾಳಷ್ಟು ಬೆನಿಫಿಟ್ ಇದೆ। ಈಗ ನಾವು ನೋಡೋಣ ಡೆಂಟಲ್ ಕಾಲೇಜ್ಗಳ ಬಗ್ಗೆ। ನೋಡಿ ಡೆಂಟಲ್ ಸೀಟ್ ಬೇಕಾಗಿತ್ತು ಅಂತಂದರೆ ಇಲ್ಲಿ ಗೌರ್ಮೆಂಟ್ ಫೀಸ್ ಏನಾಗಿರುತ್ತೆ ಗೌರ್ಮೆಂಟ್ ಕಾಲೇಜಲ್ಲಿ ಆಗಲಿ ಮತ್ತು ಏಡೆಡ್ ಕಾಲೇಜಲ್ಲಿ ನಿಮಗೆ ಸೀಟ್ ಲಭಿಸಿದರೆ 49,850 ರೂಪಾಯಿ ನಿಮಗೆ ಫೀ ಇರುತ್ತೆ ಗೌರ್ಮೆಂಟ್ ಆಗಲಿ ಮತ್ತು ಏಡೆಡ್ ಕಾಲೇಜ್ನಲ್ಲಿ ನಿಮಗೆ ಸೀಟ್ ಸಿಕ್ಕರೆ। ಮತ್ತು ನಿಮಗೆ ಪ್ರೈವೇಟ್ ಕಾಲೇಜದಲ್ಲಿ ಕಾಲೇಜ್ನಲ್ಲಿ ಅಲ್ಲಿ ಎರಡು ಥರದ ಸೀಟ್ ಇದೆ ಅಂತ ಹೇಳಿದ್ದೀನಿ ಒಂದು ಗೌರ್ಮೆಂಟ್ ಸೀಟ್ ಇರುತ್ತೆ ಇನ್ನೊಂದು ಪ್ರೈವೇಟ್ ಕೋಟಾ। ಗೌರ್ಮೆಂಟ್ ಸೀಟ್ ನಿಮಗೆ ಸಿಕ್ಕರೆ ಪ್ರೈವೇಟ್ ಕಾಲೇಜ್ನಲ್ಲಿ ಸಿಕ್ಕರೆ 84,935 ರೂಪಾಯಿ ಫೀಸ್ ಇದೆ। ಸೊ ಅದೇ ರೀತಿ ನಿಮಗೆ ಪ್ರೈವೇಟ್ ಕೋಟದಲ್ಲಿ ಸೀಟ್ ಸಿಕ್ಕರೆ 5,45,268 ರೂಪಾಯಿ ಫೀಸ್ ನಿಮಗೆ ಕೊಡಬೇಕಾಗುತ್ತೆ। ಇದು ಡೆಂಟಲ್ ಬಗ್ಗೆ ಆಯಿತು। ಈಗ ನಾವು ಆಯುಷ್ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂದರೆ ಆಯುರ್ವೇದಿಕ್ ಆಗಿರ್ಬೋದು ಹೋಮಿಯೋಪತಿ ಆಗಿರ್ಬೋದು ಅಥವಾ ಯುನಾನಿ ಆಗಿರ್ಬೋದು ಇಲ್ಲಿ ನಿಮಗೆ ಗೌರ್ಮೆಂಟ್ ಫೀಸ್ ಬೇರೆ ಇರುತ್ತೆ ಏಡೆಡ್ ಕಾಲೇಜ್ನಲ್ಲಿ ಫೀಸ್ ಬೇರೆ ಇರುತ್ತೆ ಅದೇ ರೀತಿ ಪ್ರೈವೇಟ್ ಕಾಲೇಜ್ನಲ್ಲಿ ಸೀಟ್ ಸಹ ಬೇರೆ ಇರುತ್ತೆ। ಸೊ ಮೊದಲನೇ ನೋಡೋಣ ಗೌರ್ಮೆಂಟ್ ಕೋಟದಲ್ಲಿ ಕಾಲೇಜ್ನಲ್ಲಿ ನಿಮಗೆ ಸೀಟಲ್ಲಿ ಲಭಿಸಿದರೆ 25,000 ಅಂದರೆ 25,000 ರೂಪಾಯಿ ನಿಮಗೆ ಇಲ್ಲಿ ಫೀಸ್ ಇರುತ್ತೆ। ಸೊ ಅದೇ ರೀತಿ ನಿಮಗೆ ಏಡೆಡ್ ಕಾಲೇಜ್ನಲ್ಲಿ ಗೌರ್ಮೆಂಟ್ ಸೀಟ್ ಬೇರೆ ಇರುತ್ತೆ ಮತ್ತು ಪ್ರೈವೇಟ್ ಕೋಟ ಬೇರೆ ಇರುತ್ತೆ। ಒಂದು ವೇಳೆ ಏಡೆಡ್ ಕಾಲೇಜ್ನಲ್ಲಿ ನಿಮಗೆ ಸೀಟ್ ಲಭಿಸಿದರೆ
ಗೌರ್ಮೆಂಟ್ ಸೀಟ್ ಲಭಿಸಿದರೆ 45,000 ರೂಪಾಯಿ ಫೀಸ್ ಆಗಿರುತ್ತೆ ಮತ್ತೆ ಮೇಲೆ ಪ್ರೈವೇಟ್ ಕೋಟಾದಡಿಯಲ್ಲಿ ನಿಮಗೆ ಸೀಟ್ ಅಲ್ಲಿ ಲಭಿಸಿದರೆ 1,75,000 ರೂಪಾಯಿ ಫೀಸ್ ಆಗಿರುತ್ತೆ ಅದೇ ರೀತಿ ಪ್ರೈವೇಟ್ ಕಾಲೇಜಿನಲ್ಲಿ ನಿಮಗೆ ಗೌರ್ಮೆಂಟ್ ಸೀಟ್ ಲಭಿಸಿದರೆ 60,500 ರೂಪಾಯಿ ಫೀಸ್ ಇರುತ್ತೆ ಪ್ರೈವೇಟ್ ಕೋಟಾದಡಿಯಲ್ಲಿ ನಿಮಗೆ ಸೀಟ್ ಸಿಕ್ಕರೆ 1,75,500 ರೂಪಾಯಿ ಫೀಸ್ ಆಗಿರುತ್ತೆ ಇದು ಡಿಫರೆನ್ಸ್ ಇದೆ ನಿಮಗೆ ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ MBBS ಎಷ್ಟು ಫೀಸ್ ಇದೆ ಡೆಂಟಲ್ಗೆ ಎಷ್ಟಿದೆ ಮತ್ತು ಅದರ ಜೊತೆ ಆಯುಷ್ ಕೋರ್ಸ್ಗೆ ಎಷ್ಟಿದೆ ಅಂತ ಸೊ ಇದೇ ಥರ ನಿಮಗೆ ಕಟ್ ಆಫ್ ಬಗ್ಗೆ ಇನ್ಫಾರ್ಮೇಷನ್ ಆಗಿರ್ಬೋದು ಅಥವಾ ನಿಮಗೆ ಬೇರೆ ಯಾವುದೇ ಅಂತ ಇನ್ಫಾರ್ಮೇಷನ್ ಕೌನ್ಸಿಲ್ ರಿಲೇಟೆಡ್ ಇನ್ಫಾರ್ಮೇಷನ್ ಆಗಲಿ ಆಲ್ಮೋಸ್ಟ್ ಇನ್ ಡೆಪ್ತ್ ನಾನು ನಿಮಗೆ ಇನ್ಫಾರ್ಮೇಷನ್ ಇಡಲು ಪ್ರಯತ್ನ ಮಾಡ್ತೇನೆ ಬಟ್ ದಯವಿಟ್ಟು ನೀವು ವಿಡಿಯೋನ ಲೈಕ್ ಮಾಡಿ ಮತ್ತು ಮ್ಯಾಕ್ಸಿಮಮ್ ಜನರಿಗೆ ಶೇರ್ ಮಾಡಿದ್ರೆ ನಾನು ಹೇಳ್ತಿರುವಂಥ ಇನ್ಫಾರ್ಮೇಷನ್ ಮ್ಯಾಕ್ಸಿಮಮ್ ಜನರಿಗೆ ಶೇರ್ ಆದರೆ ನಮಗೂ ಒಂಥರ ಮೋಟಿವೇಟ್ ಮಾಡ್ದಂಗೆ ಆಗುತ್ತೆ ಭಾಳಷ್ಟು ಇನ್ಫಾರ್ಮೇಷನ್ ನಾನು ನಿಮಗೆ ಕನ್ವೆ ಮಾಡೋದಕ್ಕಾಗಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಮ್ಯಾಕ್ಸಿಮಮ್ ಜನರಿಗೆ ಇನ್ಫಾರ್ಮೇಷನ್ ರೀಚ್ ಮಾಡಿ ಓಕೆ ಸೊ ವಿಡಿಯೋದಲ್ಲಿ ಅಷ್ಟೇ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಟೇಕ್ ಕೇರ್ ಬಾಯ್.